Hello, good evening friends. In previous class we've seen about the correlationship between the independent variable and dependent variable. In today's class we'll be see some more point related to that is Carl Pearson correlationship. Now Indian class taka independent matu dependent variable nadu barkiruvanta ರಿಲೇಷನ್ಶಿಪ್ಪನ್ನು ಸ್ಟಡಿ ಮಾಡಿದೆವು. ಪರ್ಫೆಕ್ಟ್ ಪಾಸಿಟಿವ್ ಕೋರಿಲೇಷನ್ಶಿಪ್ ಆಗಲಿ ಅಥವಾ ಪರ್ಫೆಕ್ಟ್ ನೆಗೆಟಿವ್ ಕೋರಿಲೇಷನ್ಶಿಪ್ ಈ ಥರ ಸ್ಟಡಿ ಮಾಡಿದೆವು. ಅಲ್ಲಿ ಸ್ಕ್ಯಾಟರ್ಡ್ ಡಯಾಗ್ರಾಮ್ ಮೂಲಕ ನಾವು ರಿಲೇಷನ್ಶಿಪ್ಪನ್ನು ಸ್ಟಡಿ ಮಾಡಿದೆವು. ಆದರೆ ಯಾವುದೇ ಒಂದು ಮ್ಯಾಥಮೆಟಿಕಲ್ ಎಕ್ಸಾಕ್ಟ್ ವ್ಯಾಲ್ಯೂ ಸ್ಟಡಿ ಮಾಡ್ಲಿಕ್ಕೆ ಒಂದು ಫಾರ್ಮುಲಾ ಬೇಕಾಗಿತ್ತು. ಆ ಫಾರ್ಮುಲಾವನ್ನು ಕೊಟ್ಟವರು ಕಾರ್ಲ್ ಪಿಯರ್ಸನ್ ಅನ್ನೋರು. With the help of mathematical formula, we are going to calculating the relationship between two variables, independent variable and dependent variables. Yes, now we'll be start with the Carl Pearson's correlationship, that is denoted with the r, small r. Okay, coming to the find, it is a mathematical method for measuring magnitude of linear relationship between two variables. ಈ ಕಾರ್ಲ್ ಪಿಯರ್ಸನ್ಸ್ ಕೋರಿಲೇಷನ್ಶಿಪ್ ಹೆಂಗಂದ್ರೆ ಇಟ್ ಈಸ್ ಎನ್ ಮ್ಯಾಥಮೆಟಿಕಲ್ ಮೆಥಡ್ ಫಾರ್ ಮೆಜರಿಂಗ್ ದ ಮ್ಯಾಗ್ನಿಟ್ಯೂಡ್ ಆಫ್ ಲೀನಿಯರ್ ರಿಲೇಷನ್ಶಿಪ್. ಲೀನಿಯರ್ ಇರುವಂಥ ರಿಲೇಷನ್ಶಿಪ್ಪನ್ನು ಮ್ಯಾಥಮೆಟಿಕಲ್ ಫಾರ್ಮುಲಾ ಯೂಸ್ ಮಾಡಿ ಸ್ಟಡಿ ಮಾಡೋದಕ್ಕೆ ಕಾರ್ಲ್ ಪಿಯರ್ಸನ್ಸ್ ಕೋಎಫಿಷಿಯಂಟ್ ಆಫ್ ರಿಲೇಷನ್ಶಿಪ್ ಅಂತ ಹೇಳಿ ಕರಿತೀವಿ. ಓಕೆ, ಇಟ್ ವಿಲ್ ಬಿ ಹ್ಯಾವಿಂಗ್ ಮೇಜರ್ಲಿ ಫೈವ್ ಸ್ಟೆಪ್ಸ್. ಫಸ್ಟ್ ಸ್ಟೆಪ್ ಏನು ಮಾಡ್ತಾರೆ, ಫೈಂಡ್ ಔಟ್ ದ ಮೀನ್ ಆಫ್ ಎಕ್ಸ್ ಆ್ಯಂಡ್ ವೈ ಸಿರೀಸ್. ಎರಡು ಸಿರೀಸ್ ಕೊಟ್ಟಿರ್ತಾರೆ, ಎಕ್ಸ್ ಅಥವಾ ವೈ. ಆ ಸಿರೀಸ್ದ ಮೀನನ್ನು ಫಸ್ಟ್ ಸ್ಟೆಪ್ದಾಗ ಫೈಂಡ್ ಔಟ್ ಮಾಡ್ಕೋಬೇಕು. ಸೆಕೆಂಡ್ ಸ್ಟೆಪ್ದಾಗ ಟೇಕ್ ದಿ ಡೇವಿಯೇಷನ್ ಆಫ್ ದಟ್ ಈಸ್ ಎಕ್ಸ್ ಆ್ಯಂಡ್ ಡಿ ಎಕ್ಸ್ ಆ್ಯಂಡ್ ಡಿ ವೈ ಫ್ರಮ್ ದ ಎಕ್ಸ್ ಆ್ಯಂಡ್ ವೈ. ಈ ಕೊಟ್ಟಂಥ ಎಕ್ಸ್ ಆ್ಯಂಡ್ ವೈ ಸಿರೀಸ್ದ ಡೇವಿಯೇಷನ್ ತಗೋಬೇಕು ಇನ್ ದಿ ಫಾರ್ಮ್ ಆಫ್ ಡಿ ಎಕ್ಸ್ ಆ್ಯಂಡ್ ಡಿ ವೈ. ಇದು ಸೆಕೆಂಡ್ ಸ್ಟೆಪ್, ಡೇವಿಯೇಷನ್ ಕಂಡುಹಿಡಿದು. ಥರ್ಡ್ ಸ್ಟೆಪ್ ಏನು ಮಾಡ್ತೀವಿ, ಸ್ಕ್ವೇರ್ ದ ಡೇವಿಯೇಷನ್. ಆ ಬಂದಂಥ ಡೇವಿಯೇಷನನ್ನು ಸ್ಕ್ವೇರ್ ಮಾಡ್ಕೊಳ್ಳೋದು. ದೆನ್ ವಿಲ್ ಬಿ ಗೆಟ್ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಹೋಲ್ ಸ್ಕ್ವೇರ್, ದಟ್ ಈಸ್ ಡಿ ಎಕ್ಸ್. ಡಿ ವೈ ಸ್ಕ್ವೇರ್ ಏನಾಗಿರ್ತದೆ, ವೈ ಮೈನಸ್ ವೈ ಬಾರ್ ಸ್ಕ್ವೇರ್, ಇದು ಡಿ ವೈ ಸ್ಕ್ವೇರ್ ಆಗಿರ್ತದೆ. ಬಂದಂಥ ಡೇವಿಯೇಷನನ್ನು ಸ್ಕ್ವೇರ್ ಮಾಡ್ಕೋತೀವಿ. ನೆಕ್ಸ್ಟ್ ಆ ಬಂದಂಥ ಡೇವಿಯೇಷನ್ ಸ್ಕ್ವೇರ್ ಮಾಡಿ ಟೋಟಲ್ ಸಮ್ ಆಫ್ ಮಾಡಿದಾಗ ಸುಮೇಷನ್ ಆಫ್ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಹೋಲ್ ಸ್ಕ್ವೇರ ಮತ್ತು ಸಮೇಷನ್ ಆಫ್ ವೈ ಮೈನಸ್ ವೈ ಹೋಲ್ ಸ್ಕ್ವೇರ್ ಆಗ್ತದೆ. ಇದು ಥರ್ಡ್ ಸ್ಟೆಪ್. ಫೋರ್ತ್ ಸ್ಟೆಪ್, ವಿತಿನ್ ಫೋರ್ತ್ ಸ್ಟೆಪ್ ವಿ ಆರ್ ಗೋಯಿಂಗ್ ಟು ಮಲ್ಟಿಪೈಯಿಂಗ್ ದ ಡೇವಿಯೇಷನ್ಸ್. ಮಲ್ಟಿಪೈಯಿಂಗ್ ದ ಡಿ ಎಕ್ಸ್ ಆ್ಯಂಡ್ ಡಿ ವೈ, ವಿಲ್ ಬಿ ಗೆಟ್ ಡಿ ಎಕ್ಸ್ ಇಂಟು ಡಿ ವೈ ಆ್ಯಂಡ್ ಅಗೇನ್ ವಿ ಆರ್ ಗೋಯಿಂಗ್ ಟು ಟೋಟಲ್ ಇಟ್. ಫೈನಲಿ ವಿಲ್ ಬಿ ಗೆಟ್ ಸಮೇಷನ್ ಆಫ್ ಡಿ ಎಕ್ಸ್ ವೈ, ಸಮೇಷನ್ ಆಫ್ ಡಿ ಎಕ್ಸ್ ಇಂಟು ಡಿ ಎಕ್ಸ್ ವೈ, ದ್ಯಾಟ್ ವಿಲ್ ಬಿ ಗ್ಯಾಟ್. ದಿಸ್ ಈಸ್ ಅಬೌಟ್ ಫೋರ್ತ್ ಸ್ಟೆಪ್. ಫೈನಲಿ ಫಿಫ್ತ್ ಸ್ಟೆಪ್, ಯೂಸ್ ದ ಫಾರ್ಮುಲಾ, ದ್ಯಾಟ್ ಈಸ್ ಆರ್ ಇಸ್ ಈಕ್ವಲ್ ಟು ಸಮೇಷನ್ ಆಫ್ ಬ್ರಕೆಟ್ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಬ್ರಕೆಟ್ ಕಂಪ್ಲೀಟ್ ಬ್ರಕೆಟ್ ವೈ ಮೈನಸ್ ವೈ ಬಾರ್ ಬ್ರಕೆಟ್ ಕಂಪ್ಲೀಟ್ ಡಿವೈಡೆಡ್ ಬೈ ಸ್ಕ್ವೇರ್ ರೂಟ್ ಆಫ್ ಸಮೇಷನ್ ಆಫ್ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಹೋಲ್ ಸ್ಕ್ವೇರ್ ಇಂಟು ಬ್ರಕೆಟ್ ವೈ ಮೈನಸ್ ವೈ ಬಾರ್ ಬ್ರಕೆಟ್ ಕಂಪ್ಲೀಟ್ ಹೋಲ್ ಸ್ಕ್ವೇರ್. ಬೈ ಅಪ್ಲೈಯಿಂಗ್ ದಿಸ್ ಫಾರ್ಮುಲಾ ವಿ ಆರ್ ಗೋಯಿಂಗ್ ಟು ಬಿ ಕ್ಯಾಲ್ಕುಲೇಟಿಂಗ್ ದ ರಿಸಲ್ಟ್. ಓಕೆ, ಇಟ್ ಈಸ್ ಅಬೌಟ್ ಫೈವ್ ಸ್ಟೆಪ್ಸ್. ಈ ಫೈವ್ ಸ್ಟೆಪ್ಸನ್ನು ಉಪಯೋಗ ಮಾಡಿಕೊಂಡು ನಾವು ರಿಲೇಷನ್ಶಿಪ್ ವ್ಯಾಲ್ಯೂವನ್ನು ಕಂಡುಹಿಡಿಯಕ್ಕೆ ಹೋಗಬೇಕು. ಆ ಬಂದಂಥ ವ್ಯಾಲ್ಯೂ ಬೇಸ್ಡ್ ಮೇಲೆ ನಾವು ಏನು ಮಾಡ್ತೀವಿ, ವೆದರ್ ದ ಇಂಡಿಪೆಂಡೆಂಟ್ ವೇರಿಯಬಲ್ ಈಸ್ ಡಿಪೆಂಡಿಂಗ್ ಆನ್ ದ ಡಿಪೆಂಡೆಂಟ್ ವೇರಿಯಬಲ್ ಆರ್ ನಾಟ್, ದ್ಯಾಟ್ ವಿ ಆರ್ ಗೋಯಿಂಗ್ ಟು ಬಿ ಅಸೆಸಿಂಗ್. ಓಕೆ, ಇಲ್ಲಿ ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಕೊಟ್ಟಿದಾಗ ಫಾದರ್ ಹೈಟ್ ಕೊಟ್ಟಿದ್ದಾರೆ, ಅದೇ ಥರ ಸನ್ ಹೈಟ್ ಕೊಟ್ಟಿದ್ದಾರೆ. ಇದು ಫಾದರ್ ಹೈಟು, ಇದು ಸನ್ ಹೈಟು, ಅವನ ಮಗನ ಹೈಟ್. ಅದು ಫಾದರ್ ಹೈಟ ಎಕ್ಸ್ ಅಂತ ಕೊಟ್ಟಿದ್ದಾರೆ, ಸನ್ ಹೈಟ ವೈ ಅಂತ ಕೊಟ್ಟಿರ್ತಾರೆ.
ಎಕ್ಸ್ ಸೀರೀಸ್ದಾಗ ಏನು ಕೊಟ್ಟಿದ್ದಾರೆ ಸ್ಟಾರ್ಟಿಂಗ್ 64 65 66 67 68 69 70 ಓಕೆ ಈ ಥರ ಕೊಟ್ಟಿದ್ದಾರೆ ಅದೇ ಥರ ನೆಕ್ಸ್ಟ್ ಸನ್ ಹೈಟ್ ಏನು ಮಾಡಿದಾರೆ 66 67 65 68 70 68 72 ಇದು ಮಗನ ಹೈಟ್ ಕೊಟ್ಟಿದ್ದಾರೆ ಈಗ ನಮಗೇನು ಬೇಕಾಗ್ಯದ ಈ ಫಾದರ್ ಹೈಟ್ ಮಗನ ಹೈಟ್ ಮೇಲೆ ಡಿಫೆಂಡ್ ಇಂಫ್ಲೂಯೆನ್ಸ್ ಮಾಡ್ತದೋ ಇಲ್ಲೋ ಫಾದರ್ ಹೈಟ್ ಹೆಚ್ಚಿಗಿತ್ತಲೋ ಮಗನ ಹೈಟು ಹೆಚ್ಚಿಗೆ ಆತದೋ ಇಲ್ಲೋ ಅಥವಾ ಫಾದರ್ ಹೈಟ್ ಕಮ್ಮಿ ಇತ್ತಲೋ ಮಗನ ಹೈಟು ಕಮ್ಮಿ ಇರ್ತೈತೋ ಇಲ್ಲೋ ಈ ಥರ ಒಂದ್ರ ಮೇಲೆ ಒಂದು ಡಿಫೆಂಡ್ ಅದಾವ ಇಲ್ಲೋ ಅಥವಾ ಮಗನ ಹೈಟ್ ತಂದೆ ಹೈಟ್ ಜೊತೆ ರಿಲೇಷನ್ಶಿಪ್ ಐತಿಲ್ಲೋ ಅನ್ನೋದು ಫೈಂಡ್ ಔಟ್ ಮಾಡ್ಕೋಬೇಕು ಓಕೆ ನೋ ವಿಲ್ ಬಿ ಸ್ಟಾರ್ಟ್ ವಿತ್ ದ ಕ್ಯಾಲ್ಕುಲೇಷನ್ ಪಾರ್ಟ್ ಮೊದಲು ಏನು ಮಾಡ್ತೀವಿ ಫೈಂಡ್ ಔಟ್ ದ ಮೀನ್ ಆಫ್ ಎಕ್ಸ್ ಆ್ಯಂಡ್ ವೈ ಸಿರೀಸ್ ಈ ಎಕ್ಸ್ದ ವೈ ಸಿರೀಸ್ದ ಫಸ್ಟ್ ಸ್ಟೆಪ್ದಾಗ ಏನು ಮಾಡ್ತೀವಿ ಮೀನ್ ಕಂಡು ಹಿಡ್ಕೊಡ್ತೀವಿ ಮೀನನ್ನು ನಾವು ಅಜ್ಯೂಮ್ಡ್ ಮೀನ್ ಆಗಿ ತೊಗೊಂಡ್ಬಿಡ್ತೀವಿ ಈ ಎಕ್ಸ್ ಸಿರೀಸ್ದಾಗ ಅಜ್ಯೂಮ್ಡ್ ಮೀನ್ ಮಿಡಲ್ ಇರುವಂಥ ವ್ಯಾಲ್ಯೂವನ್ನು ಅಜ್ಯೂಮ್ಡ್ ಮೀನ್ ತೊಗೊಂಡಾಗ 67 ಈಸ್ ಅವರ್ ಅಜ್ಯೂಮ್ಡ್ ಮೀನ್ ಈ 67 ಅಜ್ಯೂಮ್ಡ್ ಮೀನ್ ತೊಗೊಂಡಿವಿ ಈ ವೈದಾಗ 68 ಅಜ್ಯೂಮ್ಡ್ ಮೀನ್ ತೊಗೊಂಡಿವಿ ಗಾಟ್ ಇಟ್ ಇಟ್ ಇಸ್ ಫೈಂಡ್ ಔಟ್ ದ ಮೀನ್ ಆಫ್ ಎಕ್ಸ್ ಆ್ಯಂಡ್ ವೈ ಸಿರೀಸ್ ನೆಕ್ಸ್ಟ್ ಏನು ಮಾಡ್ತೀವಿ ಟೇಕ್ ದಿ ಡೇವಿಯೇಷನ್ ಆಫ್ ಇನ್ ದ ಫಾರ್ಮ್ ಆಫ್ ಡಿ ಎಕ್ಸ್ ಆ್ಯಂಡ್ ಡಿ ವೈ ಮೀನ್ ಕಂಡು ಹಿಡಿದ ಬಳಿಕ ಡೇವಿಯೇಷನ್ ಕಂಡು ಹಿಡಿದು ಈಸಿ ಆಗಿಬಿಡ್ತದೆ ಅವಾಗ ಏನು ಮಾಡ್ತೀವಿ ಡಿ ಎಕ್ಸ್ ಈಸ್ ಕ್ವಲ್ ಟು ಎಕ್ಸ್ ಮೈನಸ್ ಎಕ್ಸ್ ಬಾರ್ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಎಕ್ಸ್ ಬಾರ್ ಮೀನ್ಸ್ ಮೀನ್ ಆಫ್ ದಿ ಎಕ್ಸ್ ಮೀನ್ ಆಫ್ ದಿ ಎಕ್ಸ್ ಏನದ ಅಜ್ಯೂಮ್ಡ್ ಮೀನ್ 67 ಅದ ಈ ಎಕ್ಸ್ ವ್ಯಾಲ್ಯೂದಾಗ ಈ ಮೀನನ್ನು ಕಳ್ಕೊತ ಹೋಗೋದು ಎಕ್ಸ್ ವ್ಯಾಲ್ಯೂ 64 ಅದ 64 ಮೈನಸ್ 67 ವಿಲ್ ಬಿ ಗೆಟ್ ಮೈನಸ್ 3 ಆ್ಯಂಡ್ ನೆಕ್ಸ್ಟ್ 65 ಮೈನಸ್ 67 ಮೈನಸ್ 2 66 ಮೈನಸ್ 67 ಮೈನಸ್ 1 67 ಮೈನಸ್ 67 0 68 ಮೈನಸ್ 67 ಪ್ಲಸ್ 1 69 ಮೈನಸ್ 67 ಪ್ಲಸ್ 2 70 ಮೈನಸ್ 67 ಪ್ಲಸ್ 3 ಇದು ಡೇವಿಯೇಷನ್ ಆಫ್ ಎಕ್ಸ್ ಡಿ ಎಕ್ಸ್ ಈಸ್ ಈಕ್ವಲ್ ಟು ಎಕ್ಸ್ ಮೈನಸ್ ಎಕ್ಸ್ ಬಾರ್ ಈಗ ಡೇವಿಯೇಷನ್ ಆಫ್ ಎಕ್ಸ್ ಸಿಕ್ಬಿಡ್ತು ಅದೇ ಥರ ಡೇವಿಯೇಷನ್ ಆಫ್ ವೈ ತೊಗೊಂಡಾಗ ಡೇವಿಯೇಷನ್ ಆಫ್ ವೈ ಈಸ್ ಈಕ್ವಲ್ ಟು ವೈ ಮೈನಸ್ ವೈ ಬಾರ್ ಬ್ರಾಕೆಟ್ ಕಂಪ್ಲೀಟ್ ಇಲ್ಲಿ ಏನಾಗ್ತದ ಇಲ್ಲಿ ವೈದಾಗ ಅಜ್ಯೂಮ್ಡ್ ಮೀನ್ 68 ಅದ ಈಗ ವೈದಾಗ ನಾವು ಅಜ್ಯೂಮ್ಡ್ ಮೀನ್ ಕಳ್ಕೊತ ಹೋಗ್ಬೇಕು ವೈದಾಗ ವೈ ಎಷ್ಟದ ಇನಿಷಿಯಲಿ 66 ಮೈನಸ್ 68 ಮೈನಸ್ 2 ಬಂತು 67 ಮೈನಸ್ 68 ಮೈನಸ್ 1 ಬಂತು 65 ಮೈನಸ್ 68 ಮೈನಸ್ 3 ಬಂತು 68ದಾಗ 68 ಹೋದ್ರೆ 0 ಬಂತು 70ದಾಗ 68 ಹೋದ್ರೆ ಪ್ಲಸ್ 2 ಬಂತು 68ದಾಗ 68 ಹೋದ್ರೆ 0 ಬಂತು 72ದಾಗ ಮೈನಸ್ 68 ಮಾಡಿದ್ರೆ 4 ಬಂತು ಓಕೆ ಇದೇನಾಯ್ತು ವೈ ಡೇವಿಯೇಷನ್ ಆಯ್ತು ಡೇವಿಯೇಷನ್ ಆಫ್ ವೈ ನೆಕ್ಸ್ಟ್ ಏನು ಮಾಡ್ತಾರೆ ಬಂದಂಥ ಡೇವಿಯೇಷನ್ ಡಿ ಎಕ್ಸ್ ಆ್ಯಂಡ್ ಡಿ ವೈಯನ್ನು ಥರ್ಡ್ ಸ್ಟೆಪ್ದಾಗ ಸ್ಕ್ವೇರ್ ದ ಡೇವಿಯೇಷನ್ ಆ ಬಂದಂಥ ಡೇವಿಯೇಷನ್ನ ಸ್ಕ್ವೇರ್ ಮಾಡಿದಾಗ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಹೋಲ್ ಸ್ಕ್ವೇರ ಅಥವಾ ವೈ ದ ವೈ ಮೈನಸ್ ವೈ ಬಾರ್ ಹೋಲ್ ಸ್ಕ್ವೇರ್ ಆಗ್ತದೆ ಓಕೆ ಈಗ ಸ್ಕ್ವೇರ್ ಮಾಡಿದಾಗ ಏನಾಗ್ತದ ಎಕ್ಸನ್ನು ಸ್ಕ್ವೇರ್ ಡೇವಿಯೇಷನ್ ಆಫ್ ಎಕ್ಸನ್ನು ಸ್ಕ್ವೇರ್ ಮಾಡಿದಾಗ 3 9 ಆಯಿತು ಮೈನಸ್ ಚಿಹ್ನೆ ಹೋಗಿಬಿಡ್ತದೆ 2 4 ಆಯಿತು ಮೈನಸ್ ಚಿಹ್ನೆ ಹೋಯಿತು 1 1 ಆಯಿತು 0 0 1 1 2 2 4 3 3 9 ಇದು ಸ್ಕ್ವೇರ್ ಆಫ್ ದ ಡೇವಿಯೇಷನ್ ಆಫ್ ಎಕ್ಸ್ ಅದೇ ಥರ ಸ್ಕ್ವೇರ್ ದ ಡೇವಿಯೇಷನ್ ಆಫ್ ವೈ ಇದ್ರದ ಸ್ಕ್ವೇರ್ ಮಾಡಿದಾಗ ಡಿ ವೈ ಸ್ಕ್ವೇರ್ ಏನಾಗ್ತದ 2 4 ಮೈನಸ್ ಚಿಹ್ನೆ ಹೋಯಿತು 1 1 ಮೈನಸ್ ಚಿಹ್ನೆ ಹೋಯಿತು 3 3 9 ಮೈನಸ್ ಚಿಹ್ನೆ ಹೋಯಿತು 0 0 2 4 0 0 4 4 16 ಓಕೆ ನೆಕ್ಸ್ಟ್ ಏನು ಮಾಡ್ತಾರೆ ಇವು ಬಂದಂಥ ಡೇವಿಯೇಷನ್ ಸ್ಕೋರನ್ನು ಸಮ್ ಅಪ್ ಮಾಡ್ತಾರೆ ಟೋಟಲ್ ಮಾಡಿದಾಗ ಡೇವಿಯೇಷನ್ ಆಫ್ ಎಕ್ಸ್ದ ಎಷ್ಟಾಯ್ತು 28 ಆಯಿತು ಡೇವಿಯೇಷನ್ ಆಫ್ ವೈದ ಸ್ಕ್ವೇರ್ ಡೇವಿಯೇಷನ್ ಆಫ್ ವೈ ಸ್ಕೋರ್ದ ಎಷ್ಟಾಯ್ತು 34 ಆಯಿತು ದಿಸ್ ಈಸ್ ಅಬೌಟ್ ಸ್ಕ್ವೇರ್ ದ ಡೇವಿಯೇಷನ್ ಆ್ಯಂಡ್ ಟೋಟಲ್ ಸಮ್ ಆಫ್ ದಿ ಡೇವಿಯೇಷನ್ ಇದು ಥರ್ಡ್ ಸ್ಟೆಪ್ ಆಯಿತು ಫೋರ್ತ್ ಸ್ಟೆಪ್ದಾಗ ಏನು ಕೊಟ್ಟಿದ್ದಾರೆ ಮಲ್ಟಿಪ್ಲೈ ದ ಡೇವಿಯೇಷನ್
ಈ ಡಿವಿಷನ್ dx into dy ಅನ್ನು ಮಾಡಬೇಕು ಅದನ್ನ ಟೋಟಲ್ ಸಮ್ ಅಪ್ ಮಾಡ್ಕೋಬೇಕು ಓಕೆ ಫಸ್ಟ್ ವಿಲ್ ಬಿ ಡೂ ದ ಡಿವಿಷನ್ ಆಫ್ x ಅಂಡ್ ಮಲ್ಟಿಪ್ಲೈ ವಿತ್ ದ ಡಿವಿಷನ್ ಆಫ್ y ಈ ಡಿವಿಷನ್ ಆಫ್ x ಅನ್ನು ಡಿವಿಷನ್ ಆಫ್ y ಜೊತೆ ಮಲ್ಟಿಪ್ಲೈ ಮಾಡಿದಾಗ 3 ಎಳೆ 6 ಮೈನಸ್ ಮೈನಸ್ ಪ್ಲಸ್ ಆಯಿತು ನೆಕ್ಸ್ಟ್ 2 1 2 ಮೈನಸ್ ಮೈನಸ್ ಪ್ಲಸ್ ಆಯಿತು 1 3 3 ಮೈನಸ್ ಮೈನಸ್ ಪ್ಲಸ್ ಆಯಿತು 0 0 ಓಕೆ ನೆಕ್ಸ್ಟ್ 1 2 2 ನೆಕ್ಸ್ಟ್ 2 into 0 0 ಬಂತು 3 into 4 12 ದಿಸ್ ಇಸ್ ಮಲ್ಟಿಪ್ಲಿಕೇಶನ್ ಆಫ್ ಡಿವಿಷನ್ ಆಫ್ x ಅಂಡ್ ಡಿವಿಷನ್ ಆಫ್ y ಇದನ್ನು ಟೋಟಲ್ ಮಾಡಿದಾಗ ಸಮೇಷನ್ ಆಫ್ dx ಅಂಡ್ dy ವಿಲ್ ಬಿ ಗೆಟ್ 25 ನೋ ವಿಲ್ ಬಿ ಗೆಟ್ ಆಲ್ ದ ವ್ಯಾಲ್ಯೂಸ್ ಈ ಬಂದಂಥ ಆಲ್ ವ್ಯಾಲ್ಯೂಸನ್ನು ಈ ಫಾರ್ಮುಲಾದಾಗ ಉಪಯೋಗ ಮಾಡಿಕೊಂಡ್ರೆ ವಿಲ್ ಬಿ ಗೆಟ್ ಅ ರಿಸಲ್ಟ್ ವಾಟ್ ಇಸ್ ದ ಫಾರ್ಮುಲಾ ಆರ್ ಇಸ್ ಈಕ್ವಲ್ ಟು ಸಮೇಷನ್ ಆಫ್ ಬ್ರಕೆಟ್ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಬ್ರಕೆಟ್ ಕಂಪ್ಲೀಟ್ ಇನ್ ಟು ಬ್ರಕೆಟ್ ವೈ ಮೈನಸ್ ವೈ ಬಾರ್ ಬ್ರಕೆಟ್ ಕಂಪ್ಲೀಟ್ ಡಿವೈಡೆಡ್ ಬೈ ಸ್ಕ್ವೇರ್ ರೂಟ್ ಆಫ್ ಸಮೇಷನ್ ಆಫ್ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಬ್ರಕೆಟ್ ಕಂಪ್ಲೀಟ್ ಸ್ಕ್ವೇರ್ ಆ್ಯಂಡ್ ಇನ್ ಟು ಬ್ರಕೆಟ್ ವೈ ಮೈನಸ್ ವೈ ಬಾರ್ ಬ್ರಕೆಟ್ ಕಂಪ್ಲೀಟ್ ಸ್ಕ್ವೇರ್ ಇದು ಫಾರ್ಮುಲಾ ಈ ಫಾರ್ಮುಲಾದಾಗ ವ್ಯಾಲ್ಯೂವನ್ನು ಫಿಲ್ಅಪ್ ಮಾಡಿದಾಗ ಸಮೇಷನ್ ಆಫ್ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಇನ್ ಟು ವೈ ಮೈನಸ್ ವೈ ಬಾರ್ ಎಷ್ಟದದು ಡಿವಿಯೇಷನ್ ಆಫ್ ಎಕ್ಸ್ ಆ್ಯಂಡ್ ಡಿವಿಯೇಷನ್ ಆಫ್ ವೈ ಡಿವಿಯೇಷನ್ ಆಫ್ ಎಕ್ಸ್ ಇನ್ ಟು ಡಿವಿಯೇಷನ್ ಆಫ್ ವೈ ಸಮೇಷನ್ ಈಸ್ 25 ದ್ಯಾಟ್ ವಿ ಆರ್ ಕೀಪಿಂಗ್ ಹಿಯರ್ ಆ್ಯಂಡ್ ಬಿಲೋ ಸ್ಕ್ವೇರ್ ರೂಟ್ ಆಫ್ ಸಮೇಷನ್ ಆಫ್ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಸ್ಕ್ವೇರ್ ದಿಸ್ ಸ್ಕ್ವೇರ್ ರೂಟ್ ಆಫ್ ಡಿವಿಯೇಷನ್ ಆಫ್ ಎಕ್ಸ್ ಸಮೇಷನ್ ಈಸ್ 28 28 ವಿ ಆರ್ ಕೀಪಿಂಗ್ ಹಿಯರ್ ಸೇಮ್ ಲೈಕ್ ಡಿವಿಯೇಷನ್ ಆಫ್ ವೈ ಸ್ಕ್ವೇರ್ ಸಮೇಷನ್ ಈಸ್ 34 ವಿ ಆರ್ ಕೀಪಿಂಗ್ ಹಿಯರ್ ಆ್ಯಂಡ್ ಫೈನಲ್ ವಿಲ್ ಗೆಟ್ 25 ಡಿವೈಡೆಡ್ ಬೈ ಸ್ಕ್ವೇರ್ ರೂಟ್ ಆಫ್ 952 ಆ್ಯಂಡ್ ಫೈನಲಿ ವಿಲ್ ಬಿ ಗೆಟ್ ಅ ರಿಸಲ್ಟ್ ಆಫ್ 0.81 ಅವರ್ ಆರ್ ವ್ಯಾಲ್ಯೂ ಈಸ್ 0.81 ಇನ್ ಅ ಸ್ಕೇಲ್ ಆಫ್ ಕೋರಿಲೇಷನ್ಶಿಪ್ ವೇರ್ ಇಟ್ ವಿಲ್ ಬಿ ಫಾಲ್ ಡೌನ್ ಅಬೋ ಪ್ಲಸ್ 0.75 ಇಟ್ ಇಂಡಿಕೇಟ್ ಹೈಲಿ ಪಾಸಿಟಿವ್ ಕೋರಿಲೇಷನ್ಶಿಪ್ ಹೈಲಿ ಪಾಸಿಟಿವ್ ಕೋರಿಲೇಷನ್ಶಿಪ್ ಅವರ್ ಆರ್ ವ್ಯಾಲ್ಯೂ ಈಸ್ 0.81 ದಟ್ಸ್ ವೈ ಇಟ್ ಇಂಡಿಕೇಟ್ ಹೈಲಿ ಪಾಸಿಟಿವ್ ಕೋರಿಲೇಷನ್ಶಿಪ್ ಬಿಟ್ವೀನ್ ಫಾದರ್ ಹೈಟ್ ಆ್ಯಂಡ್ ಸನ್ ಹೈಟ್ ದೇರ್ ಫೋರ್ ಈಸ್ ಟಾಲರ್ ಫಾದರ್ ಹ್ಯಾವ್ ಎ ಟಾಲರ್ ಸನ್ ದಟ್ಸ್ ವೈ ಟಾಲರ್ ಫಾದರ್ ಯೂಶ್ವಲಿ ಆ್ಯಂಡ್ ಮಸ್ಟ್ ಆ್ಯಂಡ್ ಶುಡ್ ಹ್ಯಾವ್ ಅ ಟಾಲರ್ ಸನ್ ಇಟ್ ಮೀನ್ಸ್ ಫಾದರ್ ಹೈಟ್ ವಿಲ್ ಬಿ ಇನ್ಫ್ಲೂಯೆನ್ಸಿಂಗ್ ಆನ್ ದ ಹೈಟ್ ಆಫ್ ಸನ್ ಮಗನ ಹೈಟ್ ಮೇಲೆ ಫಾದರ್ ಹೈಟ ಬೇರೆ ಬರುತ್ತೆ ಈ ಬೈ ಚಾನ್ಸ್ ಇಟ್ ಇಸ್ ಜೆನೆಟಿಕಲಿ ಇರ್ಬೋದು ಅಥವಾ ಹೆರಿಡಿಟ್ರಿ ಇರ್ಬೋದು ಅಥವಾ ನ್ಯೂಟ್ರಿಷನಲ್ ಆಸ್ಪೆಕ್ಟ್ ಯಾವ ಆಸ್ಪೆಕ್ಟ್ ತೊಗೊಂಡ್ರು ಫಾದರ್ ಹೈಟ್ ಹೆಚ್ಚಿಗಿತ್ತಲು ಸನ್ ಹೈಟು ಹೆಚ್ಚಿಗಿರ್ತದೆ ಫಾದರ್ ಹೈಟ್ ಕಮ್ಮಿ ಇತ್ತಲು ಯೂಶ್ವಲಿ ಸನ್ ಹೈಟು ಕಮ್ಮಿ ಇರ್ತದೆ ಇಟ್ ಈಸ್ ಅ ಜನರಲ್ ಆ್ಯಂಡ್ ಈ ಒಂದು ಸೈಂಟಿಫಿಕಲಿ ಪ್ರೂವ್ಡ್ ಒನ್ ಓಕೆ ಥ್ಯಾಂಕ್ ಯು ಬೈ ದಿಸ್ ವಿಲ್ ಬಿ ಫಿನಿಶ್ ಟುಡೇ ಕ್ಲಾಸ್ ಇನ್ ಅಪ್ಕಮಿಂಗ್ ಕ್ಲಾಸ್ ವಿಲ್ ಬಿ ಸಿ ಸಮ್ ಮೋರ್ ಪಾಯಿಂಟ್ ರಿಲೇಟೆಡ್ ಟು ರ್ಯಾಂಕ್ ಆರ್ಡರ್ ಕೋರಿಲೇಷನ್ಶಿಪ್ ಓಕೆ ಥ್ಯಾಂಕ್ ಯು